ನಮ್ಮ ಜಿಲ್ಲೆಯಿಂದ ಎಲ್ಲ ಎಂಎಲ್ಎಗಳು ಒಗ್ಗಟ್ಟಾಗಿ ಅವತ್ತು ರಾಜು ಕಾಗೆ ಅವ್ರ ಹತ್ರ ಮಾತಾಡಿದೆ, ಮಂತೇಶ್ ಕೌಸಲ್ಗೆ ಅವ್ರ ಹತ್ರ ಮಾತಾಡಿದ್ದೆ, ವಿಶ್ವಾಸ್ ವೈದ್ಯ ಅವ್ರ ಹತ್ರ ಮಾತಾಡಿದ್ದೆ. ಸೊ ಎಲ್ ಬಾಬಾ ಸಾಹೇಬ್ ಪಾಟೀಲ್ ಹತ್ರ ನಾವೆಲ್ಲರೂ ಕೂಡ್ಕೊಂಡು ಹೋಗ್ತಾ ಇದ್ವಿ. ಒಬ್ರು ಇಬ್ರು ಮೂರು ಜನ ಅಲ್ಲ, ಎಷ್ಟು ಜನ ಕೆಲಸ ಇರಲಿಲ್ಲ, ಎಲ್ಲರೂ ಹೋಗೋಣ ನಡ್ರಿ, ದೇವಿ ದರ್ಶನ ತಗೊಂಡು ಬರೋಣ ಅಂತ ಹೇಳಿ ಎಲ್ಲರೂ ಕೂಡ್ಕೊಂಡು ಹೋಗ್ತಾ ಇದ್ವಿ. ಇದ್ರಲ್ಲಿ ಏನಿದೆ ಬಂಡಾಯ, ಇದ್ರಲ್ಲಿ ಏನಿದೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ನಾನು ಭದ್ರಾವತಿನಲ್ಲಿದ್ದೆ, ಅದ್ರ ಬಗ್ಗೆ ನಿಮ್ಗೆ ಸತೀಶ್ ಅಣ್ಣ ಇಲ್ಲೇ ಇದ್ದಾರೆ, ಈಗ ಇಲ್ಲೇ ಇದ್ದಾರೆ, ಯಾಕಂದ್ರೆ ಅವರನ್ನ ಕೇಳಿದ್ರೆ ನಿಮಗೆ ಇದ್ರ ನೆಕ್ಸ್ಟ್ ಎಪಿಸೋಡ್ ಅವರಿಂದ ತಮಗೆ ಚರ್ಚೆ ಬರ್ತದೆ. ನನ್ನ ಮೌನ ಅದೊಂದು ವೀಕ್ನೆಸ್ ಅಲ್ಲ, ರಾಜಕೀಯ ಬಹಳಷ್ಟು ಅರ್ಥಗಳನ್ನ. ಹೌದು, ನಿಜ ಅದು. ಯಾಕಂತಂದ್ರೆ ಇವತ್ತು ನಾನು ಮೌನವಾಗಿದ್ದೀನಿ ಅಂತಂದ್ರೆ ಅದು ನನ್ನ ವೀಕ್ನೆಸ್ ಅಲ್ಲ.